ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲೆ ನಡೆಯ ತೀರದ ಹೊರತು ಈ ರಾಜನಿಗೆ ಮೃಷ್ಟಾನು ರಚಿಸುವುದೇ. ರಾಜೇಂದ್ರ, ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರರಿಗಲ್ಲ. ಕೃಷ್ಣ, ಕರ್ಣ, ನೀನು ಅವರಂತೆಯೇ ಮಾತನಾಡುವೆಯ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯೋಚಿಸುವೆಯ? ಇದು ನಿನ್ನ ಧರ್ಮವೇ? ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದಾತನಾದವ ನೀನೇಕೆ ದೂತನಾದೆ? ಇತವ ಬಯಸಿ ಕೆಣಕಿ ಉಳಿಯವರ ವೀರ ಸಲ್ಲದು ನಿನಗೆ ವಲ್ಲವನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲವನೇ ಮಾಮಾ ವಲ್ಲವನೇ. ಪಾಂಡು ತನಯರು ಸಮರದಿ ಗೆಲ್ಲದೆ ಪಾಂಡು ತನಯರು ಸಮರದಿ ಗೆಲ್ಲದೆ ಸಂಧಿಯ ನಾಟಕ ಆಡುವುದೇಕೆ? ಸಂಧಿಯ ನಾಟಕ ಆಡುವುದೇಕೆ? ಸಲ್ಲದು ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲವನೇ ಮಾಮಾ ವಲ್ಲವನೇ. ಅಟವಂತರು ನಾವು ದಿಟವಿದು ನೇತಿ ಅಟವಂತರು ನಾವು ಕೃಷ್ಣ ಅಟವಂತರು ನಾವು ಕಿಟವಿದು ನೀತಿಳ ದೊರದಳು ಪಾತನ ಶಿರಸರಿದಿಡುವೆ. ದೊರದಳು ಪಾತನ ಶಿರಸರಿದಿಡುವೆ. ಸಲ್ಲದು ನಿನಗೆ ವಲ್ಲವನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲವನೇ ಮಾಮಾ ವಲ್ಲವನೇ. ಕೃಷ್ಣ, ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ. ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನಿಗೆ ನನ್ನ ತನು ಮನ ಧರ್ಮವನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟು ಮೇಲು? ಯದುಪತಿ, ಈ ನಿನ್ನ ಕುಟುಂಬ ಸಂಧಾನಕ್ಕೆ ನಾನು ಖಂಡಿತ ಒಪ್ಪುವುದಿಲ್ಲ, ಖಂಡಿತ ಒಪ್ಪುವುದಿಲ್ಲ. ಬಲೇ ಬಲೇ ಅಂಗಾದೀಪ, ನಿನ್ನ ದರ್ಪದ ನುಡಿಗಳಿಂದ
ಯಾರ ವಾಗ್ನಿಯ ಕಂಠ ಬಿಗಿದಂಗಾಯಿತು. ಓಹೋ, ಮೇರೆ ಮೀರಿತು. ಮದನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನೆ ಕೇಳು. ಭಾರತ ಭೂಮಿ ಜಯ ಸೀದು ರಾಜ ಸಮಾನ ಸೌರ್ಯ ವಿರಾಜಿಸುವ ಸಹೋದರ ನಿರಾಕರಿಸತಿರೈ. ಭಾರತ ಭೂಮಿ ಜಯ ಸೀದು ರಾಜ ಜಯ ಸೀದು ರಾಜ ಕರೆ ಸಿಗಲಿ ಅನುಜಾತರ ಕರೆ ಸಿಗಲಿ ಅನುಜಾತರ ಕರೆಯ ನಿತ್ಯ ಖ್ಯಾತಿ ಪಡಿ ಸುಖಿಯ ಕರೆಯ ನಿತ್ಯ ಖ್ಯಾತಿ ಪಡಿ ಸುಖಿಯ ಗುಬೀರ ವೈರವನ್ನೇ ನೀಗಿ ತಾಳೈ ವೈರವನ್ನೇ ನೀಗಿ ನಿಣಯ ತಾಳೈ ಬಾಳೈ ಬರು ಧರ್ಮ ನಿರತ ಸುಗುಣ ಚರಿತ ಕರುಣ ಭರತ ಪರರು ನಯಿತ ನೆನೆಸಿ ಪೊರೆ ದರಯ್ಯ ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರದು ನಯಿತ ನೆನೆಸಿ ಪೊರೆ ದರಯ್ಯ ಭಾರತ ಭೂಮಿ ಪ್ರಜೆ ಸೇರು ರಾಜ ಸಮಾನ ಸೌಲ್ಯದ ನಿರಾಕರಿಸದಿರೈ ಭಾರತ ಭೂಮಿ ಜಯ ಸಿಂಧು ರಾಜ ಜಯ ಸಿಂಧು ರಾಜ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನೆ ಕೇಳು. ಈ ನಿನ್ನ ಗುರು ಹಿರಿಯರನ್ನು ಬಂಧುಗಳನ್ನು ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ತುಂಟ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು, ನಿಮ್ಮೆಲ್ಲರ ಪ್ರೀತಿ ಸ್ನೇಹ ಶಾಂತಿಯ ಹೊರತು ಅವರಿಗೆ ಮತ್ತೇನೂ ಬೇಡ. ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾ ಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನ ಕ್ಷಮಾಭಿಕ್ಷೆಯನ್ನು ಬೇಡುವರು, ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ಸುಲಭವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ಇಡೀ ವಿಶ್ವದಲ್ಲೇ ಅಪ್ರತಿಮನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವರು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಈ ಇಷ್ಟವನ್ನಾದರೂ ನೆರವೇರಿಸು. ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಸಂರಕ್ಷಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಪಾಂಡವರು ಜೋಚನ್ನಾಡಿ ರಾಜ್ಯಾದಿ ಸಕಲ ಕೋಸಾದಿ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ಸವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು, ಆ ಪಾಂಡವರನ್ನು ಪುರುಷ ಪ್ರಧಾನರೆಂದರು ಹೃದಯ ಕೃಷ್ಣ. ಪುರುಷ ಪ್ರಧಾನರೆಂದರು ಹೃದಯ ಕೃಷ್ಣ. ಆ ರೋಷರಹಿತ ಪಾಂಡವರನು ನೀ ಕೃಷ್ಣ. ಪುರುಷ ಪ್ರಧಾನರೆಂದ
ತರುಹುವಯ್ಯ ಕೃಷ್ಣ ಆ ರೋಷರಹಿತ ಪಾಂಡವರನು ನೀ ಭರತ ತಂಡವನಾಳ್ವ ಗಂಡು ಗಲಿಗಳವರಾಗಿರ್ದೊಡೆ ಆ ಖಂಡದೆಯ ಗುಂಡಿಗೆ ಉಳ್ಳವರಾಗಿರ್ದೊಡೆ ಭರತ ಕಂಡವನಾಳ್ವ ಗಂಡು ಗಲಿಗಳವರಾಗಿರ್ದೊಡೆ ಆ ಖಂಡದೆಯ ಗುಂಡಿಗೆ ಉಳ್ಳವರಾಗಿರ್ದೊಡೆ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಕೆಂಡ ಮಂಡಲವಕಾರಿ ಪ್ರಚಂಡತ್ವ ಮೆರೆಯದೆ ಕೆಂಡ ಮಂಡಲವಕಾರಿ ಪ್ರಚಂಡತ್ವ ಮೆರೆಯದೆ ಸಂಜಯ ಕೆಂಡ ಮಂಡಲವಕಾರಿ ಪ್ರಚಂಡತ್ವವ ಮೆರೆಯದೆ ಸಂಡರನ್ವಯ ಕವಯೋ ತಲೆ ತಗ್ಗಿಸಿ ಕುಳಿತ ಆ ಲಜ್ಜಹೀನರು ದೋರ್ಭಂಡರೆಪೆ ಮಾಧವ ಮಾಧವ ಕೃಷ್ಣ ಧರ್ಮ ಬೀರುಗಳಾದ ಅವರುಗಳ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನೊಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯಪಡಲಾಗದು, ಭಯಪಡುವುದಿಲ್ಲ. ಚಿರನಾಗು ದುರ್ಯೋಧನ, ನಿನ್ನ ಅಭೀಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಕೃಷ್ಣ ಗುರುಕುಲದ ಕಳಂಕ ಸ್ವರೂಪನೇ. ವಾಸುದೇವ, ನಿನ್ನ ಅಪರಾಧಗಳು ಏನೆಂದು ಕೇಳುವೆಯ? ನಿನ್ನ ಅಪರಾಧಗಳು ಅಗಣ್ಯ. ಹಿಂದೆ ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದ್ಯೂತ ಕೇಳಿದ್ದನ್ನು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜಸಭೆಗೆಳೆ ತರಿಸಿ ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಧರ್ಮನಿಷ್ಠರು ಸ್ನೇಹಶೀಲರಾದ ಆತ್ಮೀಯ ಬಂಧುಗಳಲ್ಲಿ ನೀನು ಜಘನ್ಯವಾದ ರಾಕ್ಷಸೀ ವೃತ್ತಿಯನ್ನು ತೋರಿಸಿದೆ. ವಾರಣಾವರ್ತದ ಅರಗಿನ ಮನೆ ಏಕಚಕ್ರ ನಗರದಲ್ಲಿ ಕುಂತಿಗಾದ ಅವಮಾನ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತರಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ವೀರ ಕಟ್ಟಾಳು ಈ ಕಲಿಕೌರವೇಶ್ವರನನ್ನು ಕಂಡಿ ಆ ಕೆಳಕಿ ಕೇಕೆಯಾಕಿ ನಕ್ಕಳಲ್ಲ. ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ ಅಂದೇ ಅಂದೇ ತೊಟ್ಟನು ಕೃಷ್ಣ ಈ ಚಲವೆಂಬ ವಜ್ರ ಕವಚವನ್ನು. ಭೂತ ಪ್ರೇತಗಳಿಗೆ ಒಡೆಯನಾದ ನನ್ನ ಸ್ವಾಮಿ ಭೂತನಾಥೇಶ್ವರನೇ ಕದನಕ್ಕೆ ಕಾಲ್ ಕೆರೆದು ನಿಂತರು. ಕಲಿಯಂಸದಿಂದ ಉದ್ಭವ
ಸಂಭವಿಸಿರುವ ಈ ಅಸ್ತಿನಾವತಿಯ ರಕ್ತ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಅಭಿಮಾನದನ ಅಷ್ಟೈಶ್ವರ್ಯ ಸಂಪನ್ನ ಚಲದಂಕ ಮಲ್ಲನೆಂಬ ಬಿರುದಾಂಕಿತ ಈ ಅಸ್ತಿನಾವತಿಯ ಚಕ್ರೇಶ್ವರನಾದ ಲಾಭು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲ ಛಲವನ್ನು ಬಿಡೆ, ನಲ ನಲವನ್ನು ಕೊಡೆ. ಕಡೆಯ ನಿರ್ಧಾರ ಬೇಡೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಬೇಡೆ ಜಡಮತಿ ಪಾಂಡವರೊಡೆಯನಿಗೆ. ಕೆಟ್ಟರು ಸರಿ ಹೆಜಗೆಡದೆ ಬಿಟ್ಟು ಕೊಡಲು ಕುರು ಭೂಮಿಯ ನಾಂ, ಕೆಟ್ಟರು ಸರಿ ಹೆಜಗೆಡದೆ ಬಿಟ್ಟು ಕೊಡಲು ಕುರು ಭೂಮಿಯ ನಾಂ. ಹತ್ತ ಆತದಿಂದ ಬಿಡವ ಕಟ್ಟಿ ಮೆಟ್ಟಿ ಮೆರವೈಕನ್ ವೈರಿ ಕುಲವ ಕೃಷ್ಣ, ಆತದಿಂದ ಬಿಡವ ಕಟ್ಟಿ ಮೆಟ್ಟಿ ಮೆರವೈಯನ್ ವೈರಿ ಕುಲವ. ಕಡೆಯ ನಿರ್ಧಾರ ಬೇಡೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಬೇಡೆ ಗುರು ಬಲರಾಮರ ಬೆಂಬಲ ಬಿರಲು ಚಲವನ್ನು ಬಿಡದೆ ನೆಲವನ್ನು ಕೊಡನು. ಗುರು ಬಲರಾಮರ ಬೆಂಬಲ ಬಿರಲು ಚಲವನ್ನು ಬಿಡದೆ ನೆಲವನ್ನು ಕೊಡನು. ಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ, ಪಾಂಡವರಿಗೆ ತಮ್ಮ ಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗ. ಬಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ, ಬಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಅಲ್ಲವೇ ಮಾಧವ, ಹಾಗಾದರೆ ಸಂತಾನ ಕಂಡು ಬಂದ ಹದಿನ ಸಮಯಗಳಿಂದ ಸಂಭರಿಸಲಿರುವೆವು, ಸಂತಾನ ಕಂಡು ಬಂದ ಹದಿನ ಸಮಯಗಳಿಂದ ಸಂಭರಿಸಲಿರುವವು. ಕಡೆಯ ನಿರ್ಧಾರ ಪೇಡ ಜಡಮತಿ ಪಾಂಡವರೊಡೆಯಲಿ, ಕಡೆಯ ನಿರ್ಧಾರ ಪೇಡ ಹೆಟ್ಟರು ಸರಿ ಹೆಜಗೆಡದೆ ಬಿಟ್ಟು ಕೊಡಲು ಕುರು ಭೂಮಿಯ ನಾಂ, ಹೆಟ್ಟರು ಸರಿ ಹೆಜಗೆಡದೆ ಬಿಟ್ಟು ಕೊಡಲು ಕುರು ಭೂಮಿಯ ನಾಂ. ಕಡೆಯ ನಿರ್ಧಾರ ಪೇಡೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಪೇಡೆ ಕಡೆಯ ನಿರ್ಧಾರ ಪೇಡೆ. ಕೃಷ್ಣ ದುರ್ಯೋಧನ, ಆ ಪಾಂಡವರಿಗೆ ರಾಜ್ಯವು ದೊರಕುವುದಾದರೆ ಅದು ರಣಾಂಗಣದಲ್ಲಿ ವೀರ ರಥಿಕರ ಜಯಘೋಷದಲ್ಲಿ ಶಸ್ತ್ರಾಸ್ತ್ರಗಳ ಸ್ಪರ್ಶ ಮಂಡಲದಲ್ಲಿ. ಸಂಧಾನದಿಂದೆಂದಿಗೂ ರಾಜ್ಯ ದೊರಕದು ಕೃಷ್ಣ, ರಾಜ್ಯ ದೊರಕದು. ಛಲ ಛಲ ತೊಟ್ಟು ಮಾಡುವ ಯುದ್ಧ ತಡಾಕಲಿ, ಸತ್ತರೆ ಸಾಯುಜ್ಯ ಬದುಕಿದರೆ ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ಇದೇ ನನ್ನ ಕಡೆಯ ಸಂದೇಶ. ಹೋಗು, ಸಂಗ್ರಾಮ ಸಲಕರಣೆಗಳನ್ನು ಹಣಿ ಮಾಡಿಕೊಳ್ಳುವಂತೆ ಹೇಳು ಆ ನಿನ್ನ ಪಾಂಡವರಿಗೆ. ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಯೇ ಬಿಟ್ಟೆಯಾ ಗುರುಕುಲದ ಕಳಂಕ ಸ್ವರೂಪ? ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಯದು ವಂಶ ಕಳಂಕ ಸ್ವರೂಪ. ಕತಿ ಬೇಡೈತು ಯೋಧನನೆ ತೋರಿಗ ಜಾತಿಗಳಲ್ಲಿ ಸೈರಣೆ, ಕತಿ ಬೇಡೈತು ಯೋಧನನೆ ತೋರಿಗ ಜಾತಿಗಳಲ್ಲಿ ಸೈರಣೆ. ಅದೇ ಕಿಂತು ಮೊದಲುವೆ ಅದೇ ಮಾತ ನುಡಿಯುವೆ,
ಅದೇ ತಿರುಗುವುದರುವೆ ಅದೇ ಮಾತ ನುಡಿಯುವೆ ಕುಲಹೀನ ಕುಲವ ಪಲ್ಲಯ್ಯ ಸುರಗಳು ಕಳಿಯದೆ ಬಿಡುವನೆ ಕುಲಹೀನ ಕುಲವ ಪಲ್ಲಯ್ಯ ಸುರಗಳು ಕಳಿಯದೆ ಬಿಡುವನೆ ಕದನದಲ್ಲಿ ನಿನ್ನ ಮದವ ನಡಗಿಪ್ಪ ಚದುರಲಿಯ ಮರುಳೆ ಮಂದಮತಿಯಂತೆ ನರಿಯಂತೆ ಮಂದಮತಿಯಂತೆ ಮುಂದ ನರಿಯಂತೆ ದಂದು ಗವಾ ಪಡುವೆ ನೀ ದಂದು ಗವಾ ಪಡುವೆ ಜಯ ಸಾರೋ ನಾ ಸೈತೆ ನಿನ್ನ ಮೋಸ ನಿನ್ನ ಮೋಸ ಸೈರಿಸಬಲ್ಲವನ ಇದ ಸೈರಿಸಬಲ್ಲವನ ಪರಮ ಪುರುಷನೇ ನಿಮ್ಮ ಬೆರಳನು ಒಡನೆಯ ಅಡಗಿಪೆ ಎಡುಗನೆ ಪರಮ ಪುರುಷನೇ ನಿಮ್ಮ ಬೆರಳನು ಒಡನೆಯ ಅಡಗಿಪೆ ಎಡುಗನೆ ಸತಿ ಬೇಟೈತಿ ಯೋಗನೆ ತೋರಿ ಗಜಾತಿಗಳ ಸೈರಣೆ ದುರ್ಯೋಧನ, ನಿನ್ನ ಈ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ, ಅದನ್ನು ತಾವೇ ನಿರ್ಧರಿಸಬೇಕು. ಸಹೋದರ ದುಶ್ಯಾಸನ, ಬಂಧಿಸು ಈ ಕೊಲ್ಲನನ್ನು. ಯಾರನ್ನು ಬಂಧಿಸುವಿರಾ? ಸ್ವಂದಮತಿಗಳಿರ ನಿನ್ನನ್ನು, ನಿನ್ನ ಅಂಗಗಳನ್ನು ಬಂಧಿಸುವ. ಅದು ನಿಮ್ಮಿಂದ ಸಾಧ್ಯವಾಗದು. ದುರ್ಯೋಧನ, ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲೆತ್ತಿಸಿದಂತೆ ಅದು ನಿಮ್ಮಿಂದ ಸಾಧ್ಯವಾಗದು. ಈಗ ಬಂಧಿಸಿ ನೋಡೋಣ. ನೀನು ಹಿಂದೆ ಗೋಗುಲ ಕುತ್ತಿಗೆ ಹೇಗೆ ಅಗ್ನವನ್ನು ಬಂಧಿಸಿದೆಯೋ ಹಾಗೆ ಈಗ ನಿನ್ನನ್ನು ಬಂಧಿಸುವರು. ಬಂಧಿಸಿ ನೋಡೋಣ. ಬಂಧಿಸಿ ಕೊಲ್ಲರನ್ನು. ಅಲ್ಲೇ ಕಂಠ, ಅಲ್ಲೇ ಕಂಠ, ಎಲ್ಲರೂ ಕಿತ್ತಾಯಿಂದ ಕಾಣುವರು. ಸಹೋದರ ದುಶ್ಯಾಸನ, ಎಲ್ಲರನ್ನು ಬಂಧಿಸು. ಇಲ್ಲಿ ಬಾ. ಎಲ್ಲಿಗೆ ಎನ್ನ ಕರೆದೊಯ್ವಯೋ ಸ್ವಾಮಿ, ಆವ ಪರಾಧವ ದೈದನೇನು ಪರಮಾತ್ಮ. ಎಲ್ಲಿಗೆ ಎನ್ನ ಕರೆದೊಯ್ವಯೋ ಸ್ವಾಮಿ, ಆವ ಪರಾಧವ ದೈದನೇನು. ಮಾಧವ ನೀನು ಮಾನವ ನಾನು, ನನಗೂ ನಿನಗೂ ಏತರ ಸಂಬಂಧವೋ. ಪರಮಾತ್ಮ ಮಾಧವ ನೀನು ಮಾನವ ನಾನು, ನನಗೂ ನಿನಗೂ ಏತರ ಸಂಬಂಧವೋ. ಒಂದೋ ಅರಿಯೇನ ನೀ ವಾಸುದೇವ. ಪರಮಾತ್ಮ ಒಂದೋ ಅರಿಯೇನ ನೀ ವಾಸುದೇವ. ಎಲ್ಲಿಗೆ ಎನ್ನ ಕರೆದೊಯ್ವಯೋ ಸ್ವಾಮಿ, ಆವ ಪರಾಧವ ದೈದನ ಪರಮಾತ್ಮ.
ಜನನಿಯು ಯಾರೋ ಜನಕನು ಯಾರೋ ಬಂದು ಯಾರೋ ಬಳಗವು ಯಾರೋ ಪರಮಾತ್ಮ ಜನನಿಯು ಯಾರೋ ಜನಕನು ಯಾರೋ ಬಂದು ಯಾರೋ ಬಳಗವು ಯಾರೋ ಜನ ನಿಂದನ ಎಂದ ಬಲು ನೊಂದೆಯ ಸ್ವಾಮಿ ಜನ ನಿಂದನ ಎಂದ ಬಲು ನೊಂದೆಯ ಸ್ವಾಮಿ ಎಲ್ಲಿಗೆ ಎನ್ನ ಕೃಷ್ಣ ಪರಮಾತ್ಮ ಕರ್ಣ ಮಹಾಮಹಿಮನಾದ ನೀನು ಕುಲಹೀನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ಕರ್ಣ ಕುಲಹೀನನಲ್ಲಿ ಕಂಡುಬರುವ ಲಕ್ಷಣಗಳು ನಿನ್ನಲ್ಲಿರುವವೆ ಯೋಚಿಸಿ ನೋಡು ಪರಮಾತ್ಮ ಎಂತಿದರೂ ವಾರ ಸೂತನೆಂಬ ವಿಚಾರವೂ ಪ್ರಪಂಚವೇ ಮರೆಯುವಂತಲ್ಲ ಕರ್ಣ ನೀನು ಸೂತನಲ್ಲ ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ ಕುಂತಿದೇವಿಯೇ ನಿನ್ನ ತಾಯಿಯು ಆ ಸೂರ್ಯನೇ ನಿನ್ನ ಜನಕನು ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು ಪರಮಾತ್ಮ ತಾವು ಹೇಳ್ತಿರೋ ಮಾತು ಆಶ್ಚರ್ಯಕರವಾಗಿರುವುದಲ್ಲ ಓಹೋ ಇದು ಇದ್ದ ಕಾಲ ನೀನು ಪಾಂಡವರ ಪಕ್ಷಪಾತಿ ಅವರ ತಲಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವಯ ದೇವ ಕಣ್ಣ ರಾಜಾದಿ ರಾಜ ನೆನೆಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ ಪರಮಾತ್ಮ ಕರ್ಣ ಪಾಂಡವರು ನನ್ನ ಸಹೋದರ ಪಕ್ಷದಲ್ಲಿ ಅವರನ್ನು ಯುದ್ಧ ಮಾಡಿದರೆ ರುವರವಾದಿ ನರಕ ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು ಸಮರಮಾವಸ್ಥದಲ್ಲಿ ಉತ್ಸಾಹಭರಿತನಾದ ನನಗೆ ಇಂಥ ಉಭಯ ಸಂಕಟವನ್ನು ತಂದೊಡ್ಡ ಬೇಡ ದೇವ ಕರ್ಣ ಕರ್ಣ
ಕರ್ಣ ಪರಮಾತ್ಮ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶಗಳನ್ನು ಹೊಂದಿ ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿ ಸಂಶಯಪಟ್ಟು ಅದರಲ್ಲೊಂದಾದ ಆ ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ. ಲೋಕಾಪವಾದಕ್ಕೆ ಎದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲುಹಿದರು. ಕರ್ಣ ಪರಮಾತ್ಮ, ಈಗಲೂ ನನ್ನ ಜೊತೆಯಲ್ಲಿ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡಹುವನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ ಪರಮಾತ್ಮ. ಕರ್ಣ, ಬಹುದಿನ ನೊಂದ ಬಂಧುಗಳಾರೆಂದು ಇಂದು ವಾದನ ಅಪನಿಂದಯನೆ ಬೆಂದ ಇಂದು ವಾದನ ಅಪನಿಂದಯನೆ ಬೆಂದ ಬಂದ ವಿಮೋಚನ ಮಾರ್ಗವನರಿಯದ ಬಂದ ವಿಮೋಚನ ಜನ್ಮದಾತೆಯ ನಿರ್ದಯವರಿತು ಕೃಷ್ಣ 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 ಜನ್ಮ ರಾಶದ ಅಂತರವರಿತು ಜನ್ಮದಾತೆಯ ನಿದಯವರಿತು ಜೀವಿಸಲೇ ಪರಿ ಸಾಜರ ಜಗೋಡ ಜೀವಿಸಲೇ ಪರಿ ಸಾಜರ ಜಗೋಡ ಜೀವಿಸಲೇ ಪರಿ ಸಾಜರ ಜಗೋಡ ಪಾತಕಿ ದೇವನ ಸಂಕಟ ಕಾರಣ
ಪಾಠಕ್ಕೆ ದೇವನ ಸಂಕಟ ಕಾರಣ ದೇವ ಸೋದನೆಯೇ ಸಾಪ ಪಾಪಿ ಆದೆ ಪರಿತಾಪ ಕೀಡಾದೆ ದೇವಾ ಸೋದನೆಯೇ ಸಾಪ ಪರಮಾತ್ಮ ಕರ್ಣ ತಾವು ಹೇಳ್ತಾರ ಮಾತ್ರ ಸತ್ಯವಾದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನ ನೋಡಿದಾಗಲೆಲ್ಲ ಸೂತ ನೀಚ ಈನ ಕುಲದವನೆಂದು ಹೇಳಿಸ್ತಿರುವಲ್ಲ ನಾನು ಇಂಥವನೆಂಬ ವಿಚಾರವು ಅವರಿಗೆ ತಿಳಿಯದೆ ತಿಳಿಯದು ಕರ್ಣ ನಿನ್ನ ವಿಚಾರವು ನಿನ್ನ ತಾಯಿಗಾಗಲಿ ನಿನ್ನ ಸಹೋದರರಾದ ಪಾಂಡವರಿಗಾಗಲಿ ತಿಳಿಯದು ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂದಾಗಲೆಲ್ಲ ದೇವ ಈ ಕರ್ಣನಾರು ತಿಳಿಸಲಾರಯ್ಯ ಈತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದು ಎಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು ಇಲ್ಲಿಯವರೆಗೂ ನಿನ್ನ ಜನ್ಮರಹಸ್ಯವನ್ನು ಯಾರಿಗೂ ತಿಳಿಸದೆ ಈಗ ತಾನೇ ನಿನ್ನ ತಾಯಿಯಾದ ಕುಂತಿದೇವಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು ಆಕೆಯು ಬಹಳ ಸಂತೋಷದಿಂದ ಗಂಗಾ ತೀರಕ್ಕೆ ಓಡೋಡಿ ಬರುವಳು ಆಕೆಯ ಮನಸ್ಸನ್ನು ನೋಯಿಸಬೇಡ ಸಂತೋಷಪಡಿಸು ಕರ್ಣ ನಾನಿನ್ನು ಬರಲೇ ಆಗಬಹುದು ಪರಮಾತ್ಮ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನಡೆದುಕೊಂಡವನಲ್ಲ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ ಧರ್ಮವ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ ಸಾವಿರಾನ ಬಲವುಳ್ಳ ರುದ್ರಾಂತ ಸಂಭೂತನಾದ ಭೀಮಸೈನನು ನನ್ನ ಸಹೋದರನೇ ತೇಜಮಯ ಮೂರ್ತಿಗಳಾದ ನಕುಲ ಸಾರ್ಯವರು ನನ್ನ ಸಹೋದರರೇ ಪರಶಿವನೊಡನೆ ಸರಿ ಸಮಾನ ಹೋರಾಡಿ ಪಾಂಡು ರಾಜ ಕುಂತಿದೇವಿ ಮಾದ್ರಿ ದೇವಿಯರು ನನ್ನ ಜನನಿ ಜನಕರೇ ಪರಶಿವನೊಡನೆ ಸರಿ ಸಮಾನ ಹೋರಾಡಿ ಪಾಂಶಪಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳು ದಿಗಂತ ಕೀರ್ತಿ ಜ್ಯೋತಿಯಾಗಿ ಬೆಳಗಿ ಯಾರೊಡನೆ ಇದ್ದಕ್ಕೂ ನಿಂತರು ಅಪಜಯವನ್ನು ಹೊಂದದ ಆ ನನ್ನ ಪರಮ ವೈರಿಸಿದ ಅರ್ಜುನ ನನ್ನ ಸಹೋದರನೇ ಅರ್ಜುನ ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನಲ್ಲ ನಿನ್ನ ಶಿರಸು ಈ ಭೂಮಿಯ ಮೇಲೆ ಬಿದ್ದು ರಕ್ತದ ಮಡಿ ಮೇಲೆ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಂಡಿಗಳಿಂದ ಹೇಗೆ ನೋಡಲಿ ಯಾವ ಪೂರ್ವದ ಪಾಪದ ಫಲವಾಗಿ ಸೂತನ ಮಹಾವೃತ್ತಿಗೆ ಸಿಲುಕಿ ಚಿಕ್ಕನಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ ಅಯ್ಯೋ ಪಾಪಿ ಕರ್ಣ ಪಾಂಡುಪುತ್ರನಾದ ನೀನು ಪಾಂಡು ಕುಮಾರನನ್ನು ಕೊಲ್ಲಲು ನಿಂತಿರುವಯ ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ ದೊರದೊಳ್ತ ಮಂದಿರಂ ಕೊಲದನ ಬಿಟ್ಟೊಡೆ ಕೊಲದನ ಬಿಟ್ಟೊಡೆ ಕೌರವೆಲ್ಲ ಈ ದರೆಯೊಳ್ ಸುಖ ಸಂಪತ್ತಿನ ಬಾಳ್ವನೆ ಚಲದೇವ್ ಪಾತನ ರುಂಡವಂ ದರಿದೋ ಆರ್ತನಂಡವಂ ತರಿದೋ ಮಸ್ಸಾಮಿಗೆ ಮಮಸ್ಸಾಮಿಗೆ ಆನಂದವಂ ಸೈಸಂತಾಗದೆ ಪಾರ್ತನ ಘೋರ ಸರಕನ ಗೊತ್ತಾಗಲೇ ನಾ ಸಾಯಲೇ
ಬಂಗಾರಿ ಅಯ್ಯ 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 ಬಂಗಾರಿ ಬಂಗಾರಿ ಅಂತ ಯಾಕೆ ಬಡ್ಕತಾ ಇದ್ಯಾ? ಏ ಅಲ್ಲೇ ನಿನ್ ಗಿಗಿ ಅದಕ್ಕೆ ಕೂಗ್ದಿ. ಇನ್ನೇ ನಿನ್ ಮಕ್ಕಳ ನೋಡಕ್ ಬರ್ಬೇಕಾಗಿತ್ತೇನು? ಏ ರೆಕಾರ್ಡ್ ಆಡ್ಬೇಕು ಡ್ಯಾನ್ಸ್. ಡ್ಯಾನ್ಸ್ ನೀ ಆಡಿಯಾ? ಆಡು ಮತ್ತೆ. ನಿನ್ ಕಾಲಾಲಿರುವ ಕಡ್ಗ ಗೆಜ್ಜೆ ಗೆಜ್ಜೆಲ್ಲಂತಿದ್ದು ಅವನು ಹೊಡೆದಾಗೆಲ್ಲ ನನ್ನ ಮನಸ್ಸು ಜುಮ್ ಜುಮ್ ಅಂತಿತ್ತು. ನಿನ್ನ ನಡುವ ಸುತ್ತಿ ಕೊಡುವ ಅನ್ನತ್ತು ನೀರಿಗೆ ಒಯ್ತಿದ್ದೆ. ನಿನ್ನ ಜಡಿಯ ಹಿಡ್ಕ ಕೆರೆ ತನಕ ನಾನು ಬರ್ತಿದ್ದೆ. ನಿನ್ನ ಮುಡಿಯಾಗಿರುವ ಮಲಿಗೆ ಮಗು ಗಮ್ ಗಮ್ ಅಂತಿತ್ತು. ಅಮ್ಮುಸ್ತಾಗೆಲ್ಲ ನನ್ನ ಮನಸ್ಸು ಜುಮ್ ಜುಮ್ ಅಂತಿತ್ತು. ನಿನ್ನ ಕಾಲಲ್ಲಿರುವ ಕಡ್ಗಾಗೆ ಗೆಜ್ಜೆಲ್ಲಂತಿತ್ತು ಅವನು ನೋಡಿದಾಗೆಲ್ಲ ನನ್ನ ಮನಸ್ಸು ಜುಮ್ ಜುಮ್ ಅಂತಿತ್ತು. ನಿನ್ನ ನಡುವ ಸುತ್ತಿ ಕೊಡುವ ಅನ್ನತ್ತು ನೀರಿಗೆ ಒಯ್ತಿದ್ದೆ. ನಿನ್ನ ಜಡಿಯ ಹಿಡ್ಕ ಕೆರೆ ತನಕ ನಾನು ಬರ್ತಿದ್ದೆ. ನಿನ್ನ ಮುಡಿಯ ಅಲ್ಲಿರುವ ಮಲ್ಲಿಗೆ ಮಗು ಗಮ್ ಗಮ್ ಅಂತಿತ್ತು. ಅಮ್ಮುಸ್ತಾಗೆಲ್ಲ ನನ್ನ ಮನಸ್ಸು ಜುಮ್ ಜುಮ್ ಅಂತಿತ್ತು. ಏ ಚಿನ್ನ ಈಗ ಏನ್ತೀರೋ ಅನ್ಲ, ಇನ್ನೂ ಹೇಳ್ತೀನಿ ಕೇಳು. ದುಂಡು ಮೊಕದ ಎಣ್ಣೆ ನೀನು ನಿನ್ನ ಕಣ್ಣು ಮಂಚು ಅತ್ತೆ ಬಾರೆ ನಲಿದಾಡುಮ್ಮ ಸೇರಿ ಸುರಿದಾಡುಮ್ಮ. ಅಂದ ಚಂದದ ಬೆಡಗಿನ ಎಣ್ಣೆ ನಿನ್ನ ಕಂಡು ಮನಸೋತೇನೆ ಜೋಡಿ ಒಂದಾಗಿದೆ ಸೇರಿ ನಲಿದಾಡುಮ್ಮ ಸೇರಿ ಸುರಿದಾಡುಮ್ಮ. ದುಂಡು ಮೊಕದ ಎಣ್ಣೆ ನೀನು ನಿನ್ನ ಕಂಡು ಮಂಚು ಅತ್ತೆ ಬಾರೆ ನಲಿದಾಡುಮ್ಮ ಸೇರಿ ಸುರಿದಾಡುಮ್ಮ. ಅಂದ ಚಂದದ ಬೆಡಗಿನ ಎಣ್ಣೆ ನಿನ್ನ ಕಂಡು ಮನಸೋತೇನೆ ಜೋಡಿ ಒಂದಾಗಿದೆ ಸೇರಿ ನಲಿದಾಡುಮ್ಮ ಸೇರಿ ಕುಣಿದಾಡುಮ್ಮ. ನೋಡ್ತಾವ್ನಿ ನೋಡ್ತಾವ್ನಿ ಚಿನ್ನ ನೋಡ್ತಾವ್ನಿ ಚಿನ್ನ. ಅಲ್ಲಿ ಕೂತಿರಮ್ಮ ಮುದ್ಕೈಯ ನಿನ್ನೇ ನೋಡ್ತಾವ್ನೆ. ನಿನ್ ಕಣ್ಣ ಹೆಸರ ಆದ್ರೆ ನನ್ಗೆ ತಡ್ಕೊಕ್ಕಾವಲ್ಲ. ನಡ ಮನೆ ಹೋಗುಮ್ಮ ಮರೆಗೆ ಮನೆಗೆ ಮನೆಗೆ ಅನ್ಕೊಂಡೆ. ಇದೇ ನೋಟ ಬರ
ಹೃದಯಾನಿಧಿ ವಾಸುದೇವ, ನಿನ್ನ ಹೊರತು ಬೇರೆ ನನಗೆ ಗತಿಯಾರು. ಆತ್ಮೀಯ ಸಜ್ಜನರಿಂದ ಪರಿತ್ಯಜಿಸಲ್ಪಟ್ಟೆನು. ನನ್ನ ಕೈ ಹಿಡಿದ ಪತಿಗಳು ನನ್ನನ್ನು ಭೋಗ ವಸ್ತುವಿನಂತೆ ದೂತದಲ್ಲಿ ಪಣವಾಗಿಟ್ಟು ಸೋತಿರುವ ಹಸ್ತಿನಾವತಿಯ ರಾಜಸಭೆಯಲ್ಲಿ ಸರ್ವರ ಸಮಕ್ಷಮದಲ್ಲಿ ದುರುಳದು ಶಾಸನದಿಂದ ಅಪಮಾನಿತಳಾದೆನು. ಕದ್ದ ಕಳ್ಳನಂತೆ ಕೀಚಕನ ಭಂಗವನ್ನು ಸಹಿಸಿದೆನು. ಇನ್ನು ನನ್ನ ಕಷ್ಟಗಳೆಲ್ಲವೂ ತೀರಿ ಕೊನೆಗೆರಡು ದಿನವಾದರೂ ಸುಖವಾಗಿರಣವೆಂದರೆ ಹೆಜ್ಜೆ ಹೆಜ್ಜೆಗೂ ಈ ರೀತಿ ಅಪಮಾನವೇ? ಈ ದ್ರೌಪದಿ ಹಳ್ಳಿಯಲ್ಲಿ ಇನ್ನೂ ಅದೇನನ್ನು ಬರೆದು ನಿಲ್ಲಿಸುವ ಕಾಂತೆ ಸಾಂತೆ ವರ ತೀರರ ಮಗ ವರ ಪತ್ನಿಯಾಗಿ ಮರಗಲೇ ಕಥೆ ಪಾಂಡು ಪುತ್ರರ ಪತ್ನಿಯಾಗಿ ಪಾಂಡು ಪುತ್ರರ ಪತ್ನಿಯಾಗಿ ಕಂಡ ತಿಂದ ಕಂಡ ತಿಂದ ಕೋಪವೇಕೆ ದುಡುಕುವೇಕೆ ಕೋಮಲಾಗಿ ಕಡು ಕೋಪವೇಕೆ ದುಡುಕುವೇಕೆ ಕೋಮಲಾಗಿ ಕಾಂತೆ ಕಾಂತೆ ಹೊರದೀರ ನಮಗೆ ಹೊರಪತ್ತಿಯಾಗಿ ಮರಗಲೆ ಮರಗೋಬೇಕೆ ಏಕೆ ಏನಾಯಿತು ನಿಷ್ಕಾರಣವಾಗಿ ಅಳುತ್ತಿರುವೆ? ನಾನು ನಿಷ್ಕರ್ಣಳಾಗಿ ಅಳುತ್ತಿಲ್ಲ. ಈ ಪಾಂಚಾಲಿ ಅಳುವಿಗೆ ಒಂದಲ್ಲ ನೂರು ಕಾರಣಗಳಿರುವವು. ನೀವಾದರೂ ಪುರುಷರು, ಯಾರಾದರೂ ನಿಮಗೆ ಪರಿಹಾಸ್ಯ ಮಾಡಿದರೆ ಅಪಮಾನ ಮಾಡಿದರೆ ನೀವೇ ಅವರಿಗೆ ಪ್ರತಿಕಾರವನ್ನು ನೀಡುವಿರಿ. ಆದರೆ ಸ್ತ್ರೀಯರ ವಿಚಾರ ಹಾಗಲ್ಲವಲ್ಲ. ಅನ್ನ ವಸ್ತ್ರಗಳಿಗಾಗಿ ಬೇರೆಯವರಲ್ಲಿ ಬೇಡಿಕೊಳ್ಳಬೇಕು. ನಿಮಗಾಗಿ ಅಲೆದು ಸರಿಯೇ ನಿಮಗೆ ಸಮ್ಮತವಾಗಿ ಸರಿಯೇ ನಿಮಗೆ ಸಮ್ಮತವಾಗಿ ದೊರೆಯೇನು ಕೇಳು ನನ್ನ ಕಥೆಯ ಮನದ ತಾಳೆ ನೀವಿತೆಯ ದೊರೆಯೇ ಪ್ರಾಣೇಶ್ವರ ಪಾಂಡವರ ಪತ್ನಿ ಎಣಿಸಿ ಬಹುನಿಂದೆ ಸಹಿಸದಾದಿ ಈ ಶೌರ್ಯ ತನವು ಏಕೆ ಬರಿದಾಯ್ತು ನನ್ನ ಬಯಕೆ ಪ್ರಾಣೇಶ್ವರ ಈ ಶೌರ್ಯವೆನಗೆ ಏಕೆ ಬರಿದಾಯ್ತು ನನ್ನ ಬಯಕೆ ಸರಿಯೇ ನಿಮಗೆ ಸಮ್ಮತವಾಗಿ ಸರಿಯೇ ನಿಮಗೆ ಸಮ್ಮತವಾಗಿ ದೊರೆಗೆ ಕೇಳು ನನ್ನ ಕಥೆಯ ಮನದ ತಾಳೆ ನೀವೆತೆಯ ದೊರೆಯೇ ಪಾಂಚಾಲಿ ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ ಭಗವತ್ ಸ್ವರೂಪರಾದ ಋಷಿಗಳ ಆಜ್ಞೆ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋಲುವಂತೆ ಋಷಿಗಳು ಆಜ್ಞೆ ಮಾಡಿದರಲ್ಲವೇ ಆಹಾ ಪತಿಗಳು ಪತಿಗಳು ತಪಸ್ಸು ಮಾಡಿ ಪಡಬೇಕು ನಿಮ್ಮಂತಹ ಪತಿಗಳನ್ನು ಅಣ್ಣನ ಒಂದು ದಿನದ ಅವಿವೇಕದಿಂದ ಈ ನಿಂದೆಯು ನಮ್ಮನ್ನು ಸಾಯುವ ತನಕ ಬಿಟ್ಟಿದ್ದಲ್ಲ ಅದನ್ನು ಮರೆತು ಬಿಡು ಎಂದು ಎಷ್ಟೋ ಸಾರಿ ನಿನ್ನ ಅಣ್ಣನ ಅಪರಾಧವನ್ನು ಮನ್ನಿಸುವಂತೆ ಎಷ್ಟೋ ಸಾರಿ ನಿನ್ನನ್ನು ಬೇಡಿಕೊಳ್ಳಲಿಲ್ಲವೆ ಆದದ್ದು ಹಾಗೆ ಹೋಯಿತು ಅದನ್ನು ಮರೆತು ಬಿಡು ಈ ದಿನ ದುಃಖಿಸಲು ಕಾರಣವೇನು ನನಗೆ ತಿಳಿಸಬಾರದೆ ಹೇಳುವೆನು ಪ್ರಿಯ ಆದರೆ ಅದರಿಂದ ಆಗುವ ಪ್ರಯೋಜನವಾದರೇನು ಎಷ್ಟೇ ಆದರೂ ನೀನು ನಿನ್ನ ಅಣ್ಣನ ಆಜ್ಞಾಧಾರಕನಲ್ಲವೇನು ಅಣ್ಣನ ಆಜ್ಞೆ ಅಣ್ಣನ ಆಜ್ಞೆ ಅಣ್ಣನ ಆಜ್ಞೆ ಅದು ಹಿಂದಿನ ಮಾತು ಈಗ ನಾನು ಯಾರ ಆಜ್ಞಾಧಾರಕನಲ್ಲ ಹಾಗಾದರೆ ಕೇಳಪ್ಪ ಈ ದಿನ ನಾನು ಹಸ್ತಿನಾಂಬೆಯ ಮಂದಿರಕ್ಕೆ ದೇವಿ ದರ್ಶನಕ್ಕೆಂದು ಹೋಗಿದ್ದೇನು ಅಲ್ಲಿಗೆ ದುರ್ಯೋಧನ ಪತ್ನಿ ಭಾನುಮತಿಯು ಬಂದಿದ್ದಳು
ಆಕೆಯು ನನ್ನನ್ನು ನೋಡಿ ಪರಿಹಾಸ್ಯ ಮಾಡುತ್ತಾ, ನಿನ್ನ ಪತಿಗಳು 5 ಗ್ರಾಮವನ್ನು ಬೇಡಲು ದೂತನನ್ನು ಕಳುಹಿಸಿರುವರು, ಇನ್ನೇನು ಸಂಧಿ ಆಗುವುದು, ಆಗಲಾದರೂ ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟುವೆ ತಾನೆ ಎಂದು ನನ್ನನ್ನು ಕಂಡು ಪರಿಹಾಸ್ಯ ಮಾಡಿದರು. ರಾಜಭಾರಕ್ಕೆ ಹೋಗಿರುವವರು ಇನ್ಯಾರು? ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮ. ದುರ್ಯೋಧನೊಡನೆ ಪುನಃ ಸಂಧಿಗೆ ಪ್ರಯತ್ನ. ಹೋಗಾದರೆ ಹೋಗಾದರೆ ನನ್ನ ಸಂದೇಶವು ನಿಜವಾಯಿತು. ಅರ್ಜುನನು ದೋರಕೆಯಿಂದ ಹಿಂದಿರುಗಿದಾಗಲೇ ಈಗಾಗಬಹುದೆಂದು ಭಾವಿಸಿದ್ದೆನು. ಅದಿರಲಿ, ಹಾ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ? ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿರುವೆನು. ಏನೆಂದು? ಭಾನು, ನಿನ್ನ ಕಟ್ಟಿದ ಮುಡಿಯನ್ನು ಬಿಚ್ಚಿಸುವವರೆಗೂ ನನ್ನ ಈ ಮುಡಿಯನ್ನು ಕಟ್ಟಲಾರನೆ. ಬಾಪು ಬಾಪು ಪಾಂಚಾಲಿ, ಪ್ರಶ್ನೆಗೆ ತಕ್ಕ ಉತ್ತರವನ್ನೇ ಕೊಟ್ಟಿರುವೆ. ನೀನು ನಮ್ಮಗಳ ಜೊತೆ ಕದನವಾಡುವುದರಲ್ಲಿಯೇ ನಿನ್ನ ಚತುರತೆಯನ್ನು ಮುಗಿಸಿದೆ ಎಂದು ಭಾವಿಸಿದ್ದನು. ಪ್ರಿಯ, ನೆನಪಿದೆ ಹಿಂದೊಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಂಡು ಕುರುಕುಲಾಂತಕ ಕಾಳರಾತ್ರಿ ಎಂದು ಸಂಬೋಧಿಸಿ ಮತ್ತು ಹೇಳಿದೆಯಲ್ಲವೇ? ಪಾಂಚಾಲಿ, ಪುನಃ ನನ್ನ ಬಾಯಿಂದ ಪ್ರತಿಜ್ಞೆ ವಾಕ್ಯವನ್ನು ಕೇಳಲು ಅಪೇಕ್ಷಿಸುವಯ. ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತೆ ಹೇಳಿ ನಾನಲ್ಲ. ಹೇಳುವುದು ಮಾತ್ರವಲ್ಲ ಪ್ರಿಯ, ಆಡಿದಂತೆ ನಡೆದುಕೊಳ್ಳಬೇಕೆಂಬುದೇ ನನ್ನ ಇಚ್ಛೆ. ಆದರೆ ನಾನು ಸುಮ್ಮನೆ ಇಚ್ಛಿಸಿ ಆದರೂ ಪ್ರಯೋಜನವೇನು? ಎಷ್ಟೇ ಆದರೂ ನೀನು ನಿನ್ನ ಅಣ್ಣನ ಆಜ್ಞಾಧಾರಕನಲ್ಲವೇನು? ಅಣ್ಣನ್ನು ಕೇಳಿಸಬೇಡ ಪಾಂಚಾಲಿ, ಅಣ್ಣನ್ನು ಕೇಳಿಸಬೇಡ. ಈಗ ನಾನು ಯಾರ ಆಜ್ಞಾಧಾರಕನಲ್ಲ. ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ. ನಾನು ಆತುರದಿಂದ ಯುದ್ಧವನ್ನು ನಿರೀಕ್ಷಿಸಿದೆ. ಧರ್ಮಪರಾಯಣನಾದ ಯುಧಿಷ್ಠಿರನು ದುರ್ಯೋಧನನ ಅನಂತ ಅಪರಾಧವನ್ನು ಕ್ಷಮಿಸಬಹುದು, ನಾನು ಮಾತ್ರ ಕ್ಷಮಿಸುವುದಿಲ್ಲ. ಪೂಳ ಕೌರವರ ಬಾಳ ಗೆಲ್ಲಿಸುವ ತಾಳು ತಾಳು ಪೂಳ ಕೌರವರ ಬಾಳ ಗೆಲ್ಲಿಸುವ ತಾಳು ತಾಳು ನೀಸುವ ಮಧ್ಯದ ಸೈರಿಸ ಈ ಪರಿಯನ್ನು ದುರಂದಳ ಸೈರಿಸ ಈ ಪರಿಯನ್ನು ಗುರುಗಳೀಗಲೇ ಗುರುಕುಲವೆಲ್ಲವ ಸದ ಬರೆಯುವ ಗುರುಗಳೀಗಲೇ ಗುರುಕುಲವೆಲ್ಲವ ಸದ ಬರೆಯುವ ದುರ ಕೌರವರ ಸಿಗುದು ದುರ ಕೌರವರ ಸಿಗುದು ಬಡವನ ಧೈರ್ಯ ದುರದ